ಮಳೆಗಳಲ್ಲಿ ಆಮ್ಲ ಮಳೆ. ಆಮ್ಲ ಮಳೆ ಅಂದರೆ ನೈಟ್ರೋಜನ್ ಮತ್ತು ಗಂಧಕದ ಆಕ್ಸೈಡ್ಗಳು ನೀರು ಗಾಳಿಯೊಂದಿಗೆ ನೀರಾವಿಯೊಂದಿಗೆ ಆವಿಯಾಗಿ ನೈಟ್ರಿಕ್ ಆಮ್ಲ ಮತ್ತು ಸಲ್ಫರಿಕ್ ಆಮ್ಲಗಳೊಂದಿಗೆ ಸೇರಿ ಅವು ಆ ಆಮ್ಲಗಳು ಮಳೆಯೊಂದಿಗೆ ಸೇರಿಕೊಂಡು ಭೂಮಿಗೆ ಬೀಳುವುದನ್ನು ನಾವು ಆಮ್ಲ ಮಳೆ ಎನ್ನುತ್ತೇವೆ. ಆಮ್ಲ ಮಳೆಯು ಮಾನವನಿಗೆ ಒಂದು ಸುಪರಿಣಾಮವನ್ನು ಬೀರುತ್ತದೆ. ಇದರ ಪಿ ಎಚ್ ಮೌಲ್ಯ 5.6. ಇದು ಈ ಆಮ್ಲ ಮಳೆ ಬೀರುವುದಕ್ಕೆ ಕಾರಣವೇನೆಂದರೆ ಅಮೋನಿಯಂ ಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳಾಗೂ ಕಲ್ಲಿದ್ದುಳುಗಳನ್ನು ಉರಿಸುವುದರಿಂದ ಇವುಗಳಿಂದ ಬಿಡುಗಡೆ ಆಗುವಂಥ ಅನಿಲಗಳಿಂದ ಈ ಆಮ್ಲ ಮಳೆ ಉಂಟಾಗುತ್ತದೆ. ಈ ಆಮ್ಲ ಮಳೆಗಳಿಂದ ಉಂಟಾಗತಕ್ಕಂಥ ದುಷ್ಪರಿಣಾಮಗಳೇನೆಂದರೆ ಮಾನವ ನಿರ್ಮಿತ ಕಟ್ಟಡಗಳಿಗೆ ನಾಶ, ಅರಣ್ಯಗಳ ನಾಶ ಹಾಗೂ ನದಿಗಳ ನಾಶ ಉಂಟಾಗುತ್ತದೆ. ನದಿಗಳ ನಾಶ ಹೇಗೆ ಉಂಟಾಗುತ್ತದೆ ಅಂದರೆ ಈ ಆಮ್ಲ ಮಳೆಯು ನದಿಗಳ ಮೇಲೆ ಬಿದ್ದಾಗ ಆ ನದಿಗಳಲ್ಲಿ ವಾಸವಾಗಿರತಕ್ಕಂಥ ಜೀವಿಗಳು ಆ ನೀರನ್ನು ಸೇವನೆ ಮಾಡಿ ಕೆಲವು ಮರಣ ಹೊಂದುತ್ತೇವೆ ಮತ್ತು ಕೆಲವು ಮರಣ ಹೊಂದದೇ ಇರುತ್ತವೆ. ಉದಾಹರಣೆಗೆ ನಾವು ಮೀನನ್ನು ತೆಗೆದುಕೊಳ್ಳೋಣ. ಮೀನು ಆ ಆಮ್ಲ ಮಳೆಯು ಕಲಬೆರೆದಾಗಿರ್ತಕ್ಕಂಥ ನೀರನ್ನು ಸೇವನೆ ಮಾಡೋದರಿಂದ ಮಾನವರಾದ ನಾವುಗಳು ಆ ಮೀನುಗಳನ್ನು ಬೇಟೆಯಾಡಿ ನಮ್ಮ ಆಹಾರಕ್ಕಾಗಿ ಅವುಗಳನ್ನು ಬಳಸಿಕೊಂಡರೆ ಅವುಗಳಲ್ಲಿರ್ತಕ್ಕಂಥ ರಾಸಾಯನಿಕ ಪದಾರ್ಥಗಳು ನಮ್ಮ ಒಳಗೆ ಸೇರಿಕೊಂಡು ನಮ್ಮ ಸಾವು ನೋವುಗಳಿಗೆ ಕಾರಣ ಆಗುತ್ತದೆ. ಇದರಿಂದ ಈ ಆಮ್ಲ ಮಳೆಯು ಮಾನವನಿಗೆ ಒಂದು ಕೆಟ್ಟ ಪರಿಣಾಮ ಬೀರುತ್ತದೆ. ಕಾಡು ನಾಶಗಳಲ್ಲಿ ಸಹ ಅದೇ ರೀತಿಯಾಗಿ ಈ ಆಮ್ಲ ಮಳೆ ಪರಿಣಾಮ ಬೀರುತ್ತದೆ. ಏಕೆಂದರೆ ಕಾಡುಗಳಲ್ಲಿ ಈ ಆಮ್ಲ ಮಳೆ ಉಂಟಾಗಿದ್ದರಿಂದ ಕಾಡುಗಳು ಮುಂದೆ ಬೆಳೆಯುವುದಕ್ಕೆ ಸಾಧ್ಯವಾಗುತ್ತಿಲ್ಲ ಮತ್ತು ಮುಂದಿನ ಪೀಳಿಗೆಯಲ್ಲಿ ಬೆಳೆತಕ್ಕಂಥ ಸಸ್ಯಗಳು ಕೂಡ ಮುಂದೆ ಬೆಳೆಯೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಅದೇ ರೀತಿಯಾಗಿ ಮಾನವ ನಿರ್ಮಿತ ಕಟ್ಟಡಗಳ ನಾಶಕ್ಕೂ ಈ ಆಮ್ಲ ಮಳೆಯ ಪರಿಣಾಮ ಒಂದು ಉತ್ತಮವಾಗಿದೆ. ಏಕೆಂದರೆ ಇಂದಿನ ದಿನಮಾನಗಳಲ್ಲಿ ನಮ್ಮ ಪ್ರಪಂಚದಲ್ಲಿ ಈ ಆಮ್ಲ ಮಳೆಯು ಹೆಚ್ಚಾಗಿ ಕಂಡುಬರುವ ದೇಶಗಳೆಂದರೆ ವರ್ಜೀನಿಯಾ ಮತ್ತು ಪೋಲ್ಯಾಂಡ್ ಹಾಗೂ USA ದೇಶಗಳಲ್ಲಿ ಕಂಡುಬರುತ್ತದೆ. ಅಲ್ಲಿ ಯಾಕೆ ಕಂಡುಬರುತ್ತದೆ ಅಂದರೆ ಅಲ್ಲಿನ ವಾಯುಮಾಲಿನ್ಯ ಕುಂಠಿತಗೊಂಡಿರುತ್ತದೆ, ಹಾಗೆ ಕಾರ್ಖಾನೆಗಳ ಸಂಖ್ಯೆ ಹೆಚ್ಚಾಗಿರುತ್ತದೆ. ನಮ್ಮ ದೇಶದಲ್ಲಿ ಹೆಚ್ಚಾಗಿ ಕಂಡುಬರೋದೆಂದರೆ ದೆಹಲಿಯ ಆಗ್ರಾದಲ್ಲಿರತಕ್ಕಂಥ ಪ್ರದೇಶದಲ್ಲಿ. ಅಲ್ಲಿಯ ಕಂಡುಬರೋ ಕಾರಣವೇನೆಂದರೆ ಅಲ್ಲಿನ ವಾಹನ ಸಂಚಲನ ಕಾರ್ಯದಿಂದ ಕಂಡುಬರುತ್ತದೆ. ಯಾಕೆಂದರೆ ವಾಹನದಿಂದ ಬಿಡುಗಡೆ ಆಗುವಂಥ ಆಮ್ಲದಿಂದ ಇದು ಕಂಡುಬರುತ್ತದೆ. ಉದಾಹರಣೆಗೆ ನಮ್ಮ ದೇಶದಲ್ಲಿರುವಂಥ ಪ್ರಸಿದ್ಧ ತಾಣವಾದ ತಾಜ್ಮಹಲ್ನಲ್ಲಿ ನಾವು ಇದರ ಆಮ್ಲ ಮಳೆಯ ಕಲೆಗಳನ್ನು ವೀಕ್ಷಿಸಬಹುದು. ಯಾಕೆಂದರೆ ಆಮ್ಲ ಮಳೆಯು ಅಲ್ಲಿ ಹೆಚ್ಚಾಗಿ ಕಂಡುಬರುವುದರಿಂದ ಆ ತಾಜ್ಮಹಲ್ ಅಮೃತ ಶಿಲೆಗಳ ಸ್ಮಾರಕಗಳಿಂದ ನಿರ್ಮಾಣಗೊಂಡಿದ್ದು, ಆದರೆ ಅದರಲ್ಲಿ ಯಾವುದೇ ತರಹದ ಕಲ್ಲುಗಾರಿಕಾ ಪದಾರ್ಥಗಳು ಇರುವುದಿಲ್ಲ ಮತ್ತು ಅದು ಯಾವಾಗಲೂ ಬಿಳಿ ಬಣ್ಣ ಆಕಾರ ಹೊಂದಿರುತ್ತದೆ. ಈ ಆಮ್ಲ ಮಳೆಯ ಅಲ್ಲಿ ಬೆಳೆದಿದ್ದರಿಂದ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಅದರ ಮೇಲೆ ಕಪ್ಪು ಕಲೆಗಳನ್ನು ಕಾಣಬಹುದು. ಒಟ್ಟಾರೆಯಾಗಿ ಮಾನವ ಸಂಕುಲನಕ್ಕೆ ಈ ಆಮ್ಲ ಮಳೆ ಅಂತಕ್ಕಂಥದ್ದು ಬಹಳ ತೊಂದರೆಯಾಗುತ್ತಿದೆ. ಇದರಿಂದಾಗಿ ಇದರ ನಿವಾರಣೆ ಏನೆಂದರೆ ಈ ವಾಹನಗಳಿಂದ ಬಿಡುಗಡೆ ಆಗ್ತಕ್ಕಂಥ ಅನಿಲಗಳಿಂದ ಇದು ಬಿಡುಗಡೆ ಆಗುತ್ತದೆ ಮತ್ತು ಕಾರ್ಖಾನೆಗಳಿಂದ ಬಿಡುಗಡೆ ಆಗತಕ್ಕಂಥ ಒಂದು ಕೆಟ್ಟ ರಾಸಾಯನಿಕ ಪದಾರ್ಥಗಳಿಂದ ಈ ಆಮ್ಲ ಮಳೆ ಬರೋದಕ್ಕೆ ಸಾಧ್ಯವಾಗುತ್ತದೆ. ಆದ್ದರಿಂದ ನಮ್ಮ ಸರ್ಕಾರಗಳಿಗೆ ನಾವು ವಹಿಸಬೇಕಾದ ಕಾರಣವೇನೆಂದರೆ ಕಾರ್ಖಾನೆಗಳನ್ನು ಸ್ವಲ್ಪ ಪ್ರಮಾಣದಲ್ಲಿ ಒಟ್ಟಾರೆ ಪೂರ್ತಿ ಪ್ರಮಾಣದಲ್ಲಿ ಕಾರ್ಖಾನೆಗಳನ್ನು ನಿಷೇಧ ಮಾಡುವುದು, ಹಾಗೆ ಕೂಡ ಅನಿಲಗಳನ್ನು ಬಿಡ್ತಕ್ಕಂಥ ವಾಹನಗಳನ್ನು ನಿಷೇಧ ಮಾಡುವುದರಿಂದ ಈ ಆಮ್ಲ ಮಳೆಯನ್ನು ನಿವಾರಣೆ ಮಾಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಇದರ ದುಷ್ಪರಿಣಾಮವಾಗುವುದು